ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಅಮರ್ಜಿತ್. ಯಾರಿಗಾದರೂ ಬ್ರಾಂಕೈಟಿಸ್ ಸಿಂಪ್ಟಮ್ಸ್ ಇದ್ದಲ್ಲಿ ಈ ಕೆಲವೊಂದು ಮನೆಮದ್ದುಗಳು ತುಂಬ ಫಲಕಾರಿಯಾಗಿರುತ್ತದೆ. ಅವು ಯಾವುವು ಅಂತಂದರೆ, ಪ್ರತಿನಿತ್ಯ ಎದ್ದಾಗ 1 ಗ್ಲಾಸ್ ವಾರ್ಮ್ ವಾಟರ್ ಕುಡಿಯೋದರಿಂದ ನಮ್ಮ ಲಂಗ್ಸ್ ಸ್ಟ್ರೆಂತ್ ಆಗುತ್ತದೆ ಹಾಗೂ ಡಿಟಾಕ್ಸಿಫಿಕೇಷನ್ಗೆ ಸಹಕಾರಿಯಾಗುತ್ತದೆ. ಅದಲ್ಲದೆ ಜೇನುತುಪ್ಪ ತುಂಬ ಮೂಲ್ಯವಾದ ಇಲ್ಲಿ ಪಾತ್ರ ವಹಿಸುತ್ತದೆ. ಅದ್ಯಾವುದು ಅಂತಂದರೆ, ಜೇನುತುಪ್ಪ ಜೊತೆಗೆ ಈರುಳ್ಳಿ ರಸ, ಜೇನುತುಪ್ಪ ಜೊತೆಗೆ ಶುಂಠಿ ರಸ ಕುಡಿಯೋದರಿಂದ ನಮಗೆ ಲಂಗ್ಸ್ ಸ್ಟ್ರೆಂತ್ ಆಗುವುದು ಮತ್ತು ಡಿಟಾಕ್ಸಿಫಿಕೇಷನ್ಸ್ಗೆ ಸಹಕಾರಿಯಾಗುತ್ತದೆ. ಕೆಮ್ಮು ಕೂಡ ಬೇಗ ಕಮ್ಮಿಯಾಗುತ್ತದೆ. ಇದರ ಜೊತೆಗೆ ಅಜ್ವಾಯಿನ್ ಮತ್ತು ಶುಂಠಿ ರಸ ಕುಡಿಯೋದು ಮತ್ತು ತುಳಸಿ ಎಲೆಗಳನ್ನು ಬೇಯಿಸಿ ಕುಡಿದಾಗ ಕೂಡ ನಮಗೆ ಕೆಮ್ಮು ಮತ್ತು ಲಂಗ್ಸ್ ಸ್ಟ್ರಾಂಗ್ ಆಗುತ್ತದೆ. ಇದರಿಂದ ಕೂಡ ನಿಮಗೆ ಬೇಗ ಈ ಬ್ರಾಂಕೈಟಿಸ್ ಸಿಂಪ್ಟಮ್ಸ್ ರಿಲೀಫ್ ಆಗುತ್ತದೆ.